ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಆಮ್ಲಜನಕ ತಯಾರಿಸುವ ಕೃತಕ ಮೆಷಿನ್ ತವನಕ್ಕೆ ಕುಟುಂಬರಿಂದ ದಾನ ರೂಪದಲ್ಲಿ ಹಸ್ತಾಂತರ. ಸದಲಗ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕೈ ಶ್ರೀ ತಿಪ್ಪಣ್ಣ ರಾಮು ತವನಕ್ಕೆ ಇವರ ಸ್ಮರಣಾರ್ಥ ಶ್ರೀಮತಿ ಕಲಾವತಿ ತಿಪ್ಪಣ್ಣ ತವನಕ್ಕೆ ಇವರು ಸುಮಾರು 55,000 ರೂಪಾಯಿ ಬೆಲೆ ಬಾಳುವ ಯಂತ್ರ ದಾನ ರೂಪದಲ್ಲಿ ನೀಡಿದರು. ಈ ಸಂದರ್ಭದಲ್ಲಿ ತವನಕ್ಕೆ ಕುಟುಂಬದ ಸದಸ್ಯರ ಈ ಕಾರ್ಯ ಶ್ಲಾಘನೀಯ. ಇದರಿಂದ ಸದರಗ ಮತ್ತು ಪರಿಸರದ ವಿವಿಧ ಗ್ರಾಮಗಳಿಂದ ಬರುವ ರೋಗಿಗಳಿಗೆ ಅನುಕೂಲವಾಗುತ್ತೆ. ಈ ಸಂದರ್ಭದಲ್ಲಿ ದಾನಿಗಳಾದ ಕಲಾವತಿ ತವನಕ್ಕೆ ಮತ್ತು ರಾಜಕುಮಾರ ಬಸ್ತವಾಡೆ ಇವರನ್ನು ವೈದ್ಯಾಧಿಕಾರಿ ಸನ್ಮಾನಿಸಿದರು. ಈ ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳಾದ ಶ್ರೀ ಮಲ್ಲಿಕಾರ್ಜುನ ಪೋಗತಾನಟ್ಟಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಿಬ್ಬಂದಿ, ಪುರಸಭೆ ಸದಸ್ಯರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಅಸಂಖ್ಯ ನಾಗರಿಕರು ಉಪಸ್ಥಿತರಿದ್ದರು. ಐಸಿಬಿ ವಾರ್ತೆಗಾಗಿ ಸದಲಗಾದಿಂದ ಕೈಲಾಶ್ ಮಾಳಗೆ. ಸಮಾಜದಲ್ಲಿ ಅದರ ಪರಿಣಾಮ ಏನಾಗ್ತವೆ ಅದರ ಒಂದು ಅರಿತು ಇವತ್ತೊಂದು ದಿವಸ ವಿಶೇಷ ಅಂದರೆ ಸದಲಗ ಮತ್ತು ಸುತ್ತಮುತ್ತಲಿನ ಎಲ್ಲ ರೋಗಿಗಳಿಗೆ ಅನುಕೂಲ ಆಗಬೇಕು. ತಮ್ಮ ಮನೆಯ ಒಂದು ದಟ್ಟ ನಿರ್ಧಾರವನ್ನು ತಗೊಂಡು ತಮ್ಮ ಸ್ವಂತ ಹಣದಿಂದ ಇವತ್ತು ಆಕ್ಸಿಜನ್ ಸಪ್ಲೈ ಮಾಡುವಂಥ ಒಂದು ಮಷೀನನ್ನು ಸದಲಗ ಪ್ರಾಥಮಿಕ ಕೇಂದ್ರಕ್ಕೆ ಹಸ್ತಾಂತರ ತವನಕ್ಕೆ ಕುಟುಂಬದ ಹಸ್ತಾಂತರ ಮಾಡುತ್ತಿದ್ದಾರೆ. ಅವರಿಗೆ ನಾನು ಸದರ್ಗ ಮತ್ತು ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ವತಿಯಿಂದ ಭೂತಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಆತ್ಮೀಯರು ಮತ್ತು ಮಾನ್ಯ ವೈದ್ಯಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಪೋಗತಾನಟ್ಟಿ ಸರ್, ಅದೇ ರೀತಿ ಈ ಆಗಮಿಸಿದ ಎಲ್ಲ ಸಿಬ್ಬಂದಿ ಮತ್ತು ವಿಶೇಷವಾಗಿ ಕೈಲಾಸವಾಸಿ ತಿಪ್ಪಣ್ಣ ರಾಮು ತವನಕ್ಕಿ ಇವರ ಸ್ಮರಣಾರ್ಥ ಶ್ರೀಮತಿ ಕಲಾವತಿ ತಿಪ್ಪಣ್ಣ ತವನಕ್ಕಿ ಮತ್ತು ರಾಜ್ಕುಮಾರ್ ಬಸ್ತವಾಡೆ, ಋಷಭ್ ತವನಕ್ಕಿ, ಸಂತೋಷ್ ಭೋಜೆ ಮತ್ತು ವಿಶೇಷ ಅಂದರೆ ತವನಕ್ಕಿ ಪರಿವಾರ ಅವರಿವರಂದೆ ಸಹೋದರಿ ಅವರೆಲ್ಲರೂ ಬಂದರು. ಅವರಿಗೂ ಕೂಡ ನಾನು ಸಮಸ್ತ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸದರ್ಗ ಮತ್ತು ಸದರ್ಗ ಪಟ್ಟಣದ ಸಮಸ್ತ ನಾಗರಿಕರ ವತಿಯಿಂದ ವಿಶೇಷ ಅಭಿನಂದನೆ ಮತ್ತು ಧನ್ಯವಾದ ಅರ್ಪಿಸ್ತೇನೆ. ಒಂದು ಯಾವುದಾದ್ರೂ ಒಂದು ದಾನ ಮಾಡಬೇಕಂದ್ರೆ ಅದಕ್ಕೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಇವತ್ತಿನ ದಿನಮಾನದಾಗ ಯಾರಿಗೆ ಯಾರು ಆಗಂಗಿಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ಒಂದು ಮನುಷ್ಯ ಜನ್ಮ ಮತ್ತು ಮನುಷ್ಯರಿಗೆ ಒಂದು ಏನ್ರಿ ತಮ್ಮ ಊರಿಗೆ ಒಂದು ಏನ್ರಿ ಆಗಬೇಕಂತ ಒಂದು ಮನೋಭಾವ ಇಟ್ಕೊಂಡು ಇವತ್ತ್ಯಾನ್ ತವನಕ್ಕೆ ಕುಟುಂಬದವರು ಕೊಡತ್ತಾರೋ. ಮತ್ತು ಇದು ವಿಶೇಷ ಅಂದರೆ ಇದನ್ನು ಯಾಕೆ ನಾವು ಇದು ಒತ್ತುಪಟ್ಟು ಹೇಳತ್ತೀವಿ ಅಂದ್ರೆ ಇನ್ನು ಮುಂದೆ ಸಮಾಜದಲ್ಲಿ ವಿವಿಧ ರೂಪ ದಾನಿಗಳು ಬರ್ತಾರೆ. ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಯಾಕಂದ್ರೆ ಈಗ ಬ್ಲಡ್ ಡೊನೇಷನ್ ಮಾಡ್ತಾರೋ, ಆಯ್ ಡೊನೇಷನ್ ಮಾಡ್ತಾರೋ, ವಿವಿಧ ಆರ್ಗನ್ಗಳು ಡೊನೇಟ್ ಮಾಡ್ತಾರೋ. ಆದರೆ ವಿಶೇಷ ಅಂದರೆ ಮಷೀನ ಹುಡುಗರೇ ತಮ್ಮ ತಂದೆ ಸ್ಮರಣಾರ್ಥ ಇವತ್ತು ಕೊಡತ್ತಾರೋ ಅದು ನಮ್ಮೆಲ್ಲರಿಗೆ ಹೆಮ್ಮೆ ವಿಷಯ. ಅವ್ರಿಗೆ ಅವ್ರ ತವನಕ್ಕಿ ಕುಟುಂಬಕ್ಕೆ ದೇವರ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕಾಪಾಡಿ ಮತ್ತು ಪಟ್ಟಣದ ವಿವಿಧ ನಾಗರಿಕರ ಪರವಾಗಿ ಮತ್ತು ಕುಟುಂಬ ಮಹಿಳಾ ಮತ್ತು ವಿವಿಧ ಕುಟುಂಬ ಕಲ್ಯಾಣ ಆರೋಗ್ಯ ಇಲಾಖೆ ವತಿಯಿಂದ ಮತ್ತು ನಮ್ಮ ಸದನದ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಅವರಿಗೂ ಧನ್ಯವಾದ. ಎಲ್ಲರಿಗೂ ಮಧ್ಯಾಹ್ನ ನಮಸ್ಕಾರಗಳು. ಈಗಿನ ಕಾಲದಾಗ ಈಗ ಏನೋ ಒಂದು ಯಾವುದೋ ಒಂದು ವಸ್ತು ಅದು ಏನಾರು ಇತ್ತಂತಂದ್ರೆ ಅದನ್ನ ಬೇರೆಯವ್ರಿಗೆ ಏನೋ ಯಾವಕ್ಕೂ ನಮ್ಗೆಲ್ಲ ನಮ್ಗೆ ಅಂದರೆ ಸಪೋಸ್ ಇದು ಒಂದು ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದು ಇದ್ರದ್ದು ಅವ್ರ ಮನೆ ಒಳಗೆ ಒಂದು ಪೇಷೆಂಟ್ ಇತ್ತು ಅದಾದಮೇಲೆ ಅದ್ರದ್ದೆಲ್ಲ ಟೈಮ್ ಆದಮೇಲೆ ಅವ್ರು ಮತ್ತೆ ಬೇರೆ ಯಾರಿಗಾರು ಮಾಡ್ಕೋಬೋದಿತ್ತು. ಆದರೆ ಇವರು ಒಂದು ಒಳ್ಳೆ ಒಂದು ನೇಚರ್ ದಿಂದ ಅದನ್ನ ಮತ್ತು ಇವರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಹಂಗೆ ಇದು ಸರ್ಕಾರ ದವಾಖಾನೆಗೆ ಎಷ್ಟೋ ಬಡ ಕೊಟ್ಟು ಬಡ ಪೇಷೆಂಟ್ಗಳು ಬರ್ತಾವೆ ಅಂತ ಆಪ್ಷನ್ ಬೇಕಾದದ್ದು ಅಂತ ಒಂದು ಅನುಕೂಲ ಆಗಲಿ ಅಂತೇಳಿ ನಿಸ್ವಾರ್ಥ ಸೇವೆ ಆಗಿ ಇದನ್ನ ದಾನ ಮಾಡಿ ಮಾಡತ್ತಾರ. ಇದನ್ನ ನಾವು ನಮ್ಮ ಮನಸ ಸ್ವೀಕರಿಸ್ತೀವಿ ಮತ್ತು ಇದು ಒಳ್ಳೆಯದಾಗಲಿ ಮುಂದಿನ ಯಾರಿಗೆ ನೆಸೆಸರಿ ಅಂದರೆ ನೀಡಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು